Jai Shri Gurudev, welcome to Business Studies online class. Today we are going to learn about the internal source of recruitment, advantages and disadvantages. In the previous classes I have already told you, we have already discussed about the internal source and external source. Source of recruitment, only two types are there, internal and external. In the last class I have told you what is internal and what is external. Recruiting the people, okay, recruiting the people to the organization, it's called the source recruitment anta heltare, internal and external. Today we are going to study about the internal. Internally transfer, promotion anta eradu internal source anta ide, recruitment anta ide. So aa internal source nalli baruvanta advantages and disadvantages anta navu ivattu tilkolli hogtaradu. Okay, let's start the advantages of internal source of recruitment. Advantages antandre enu, merits, upayogagalu, benefits galu. इंटरनल सोर्स बेनिफिट्स आगते अंत इवत ना अडवांटेजेस अदरली फर्स्ट अडवांटेज एम्प्लॉयीज आर मोटिवेटेड टू इंप्रूव देयर परफॉर्मेंस. एम्प्लॉयीज आर मोटिवेटेड टू इंप्रूव देयर परफॉर्मेंस अंद्रे एनु इंटरनल सोर्स ना पीपल्स हायर मे ऑर्गनाइजेशन तक ना मोटिवेशन अंद्रे नावेन पीपल हायर ना नमल्ली ऑलरेडी एक्सपीरियंस हैंड्स एक्सपीरियंस पीपल तक मोटिवेशन को चांस को कैरियर इंप्रूव मे बेनिफिट यादव इंटरनल इंटरनल मोदलने अडवांटेज नमेंगे डायरेक्टली और इनडायरेक्टली वी आर मोटिवेटिंग द एम्प्लॉयीज बाय गिविंग द प्रमोशन और हायरिंग और रिक्रूटिंग द पीपल टू सेम कंपनी और सेम इन अदर डिपार्टमेंट आ कंपनी केसगार ना तक हाक्तीसगारेसगारे एम्प्लॉयीज ना को चांस डायरेक्टली और इनडायरेक्टली वी आर मोटिवेटिंग दम एनकरेजिंग दम टू शो देयर परफॉर्मेंस दैट्स द फर्स्ट वन. लेट्स गो फॉर द सेकंड वन. इट सिंप्लीफाइज द प्रोसेस ऑफ सेलेक्शन एंड प्लेसमेंट. इट सिंप्लीफाइज द प्रोसेस एंड सेलेक्शन ऑफ प्लेसमेंट. सिंप्लीफाइज अंतंद्रे एनु हायर मार्तारे इंटरनल सोर्स ऑफ रिक्रूटमेंट अल्ली द पीपल दे आर गोइंग टू हायर इनसाइड द कंपनी. इट्स वेरी सिंप्लीफाइज प्रोसेस. इट्स नॉट डिफिकल्ट बिकॉज वी आर नॉट टेकिंग इन सम अदर पीपल और सम अदर आउटसाइड. वी आर नॉट हायरिंग फ्रॉम आउटसाइड. वी नो द पीपल एक्सैक्टली व्हाट एक्सैक्टली हैपनिंग इनसाइड द ऑर्गनाइजेशन. हौदल्वा होरगडे इरोर्न जन तक बरो अंतलेनो इल्ल ಅವರಿಗೆ ಟ್ರೈನಿಂಗ್ ಕೊಡೋ ತಲೆನೋ ಇಲ್ಲ. ಆಲ್ರೆಡಿ ನಮ್ಮ ಕೆಲಸ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಮ್ಮ ಕಂಪನಿ ಬಗ್ಗೆ ಗೊತ್ತಿದೆ, ಬಾಸ್ ಬಗ್ಗೆ ಗೊತ್ತಿದೆ, ರೂಲ್ಸ್ ರೆಗ್ಯುಲೇಷನ್ಸ್ ಬಗ್ಗೆ ಗೊತ್ತಿದೆ. ಜಾಸ್ತಿ ಅವರಿಗೆ ಏನು ಯಾವುದೇ ರೀತಿ ಅದೊಂದು ಫೆಸಿಲಿಟೀಸ್ ಕೊಡೋ ಅವಶ್ಯಕತೆನೂ ಬರಲ್ಲ, ಪ್ಲೇಸ್ಮೆಂಟ್ ಕೊಡೋ ಅವಶ್ಯಕತೆನೂ ಬರಲ್ಲ. ಆಲ್ರೆಡಿ ಎಲ್ಲ ಅವರಿಗಿದೆ. ಆದ್ರೆ ಏನಾಗ್ತಾ ಇದೆ, ಒಂದು ಡಿಪಾರ್ಟ್ಮೆಂಟ್ ಇಂದ ಇನ್ನೊಂದು ಡಿಪಾರ್ಟ್ಮೆಂಟ್ ಗೆ ಅಥವಾ ಒಂದು ಪೊಸಿಷನ್ ಇಂದ ಮತ್ತೊಂದು ಪೊಸಿಷನ್ ಗೆ ಟ್ರಾನ್ಸ್‌ಫರ್ ಅಥವಾ ಪ್ರಮೋಷನ್ ಆಗುತ್ತೆ. ಯಾರು? ಹಳೆ ಎಂಪ್ಲಾಯ್ಸ್. ಓಕೆ, ಇದು ಎರಡನೇ ಬೆನಿಫಿಟ್. ಮೂರನೇ ಬೆನಿಫಿಟ್ ನಲ್ಲಿ ಏನು ಹೇಳ್ತಾ ಇದ್ದಾರೆ, transfer is a tool of training the employees to prepare them for the higher job. Transfer is a tool. Idralli advantages eno, already avu old employee avanige extra activities helpaduvanta avashyakate illa. Transfer is a tool of training antandre eno, ondu position illa ondu department alli already avanu palagirtane. So adhe department mattondu innondu kelsa kaliyodike avanige sikkuvanta ondu avakasha alva. Avage enagutte, ಆಲ್ ರೌಂಡರ್ ಅಂತ ಒಂದು ಹೆಸರು ಬರುತ್ತೆ. ಎಲ್ಲಾ ಡಿಪಾರ್ಟ್ಮೆಂಟ್ ಇನ್ನ ಒಂದು ಕೆಲಸವನ್ನ ಅವನು ತಿಳ್ಕೊಂಡ್ರೆ ಆ ಒಂದು ಆಲ್ ರೌಂಡರ್ ಅಂತ ಒಂದು ಬಿರುದು ಬರುವಾಗ ಏನಾಗುತ್ತೆ, ಒಂದು ಹೈಯರ್ ಪೊಸಿಷನ್ ಗೆ ಸಿಗುವಂತ ಒಂದು ಚಾನ್ಸ್, ಒಂದು ಹೈಯರ್ ಪೊಸಿಷನ್ ಗೆ ಅವರಿಗೆ ಸಿಗುವಂತ ಒಂದು ಚಾನ್ಸ್. ಆ ಒಂದು ಚಾನ್ಸ್ ಅನ್ನ ಯಾರು ಕ್ರಿಯೇಟ್ ಮಾಡಿ ಕೊಡ್ತಾರೆ, ಈ ತರ ಇಂಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ ಆ ಒಂದು ಎನ್ಕರೇಜ್ಮೆಂಟ್, ಒಂದು ಮೋಟಿವೇಷನ್ ಹೈಯರ್ ಅಥಾರಿಟಿ ಇಂದ ಅಲ್ಲಿ ಕೆಲಸ ಮಾಡುವಂತ ಒಂದು ಎಂಪ್ಲಾಯೀಸ್ ಗೆ ಸಿಗುವಂತ ಒಂದು ಚಾನ್ಸ್. ಓಕೆ, ಅದಕ್ಕೆ ನಾವು ಟ್ರಾನ್ಸ್‌ಫರ್ ಇಸ್ ಎ ಟೂಲ್ ಆಫ್ ಟ್ರೈನಿಂಗ್. ಆಲ್ರೆಡಿ ಅವರಿಗೆಲ್ಲ ಗೊತ್ತಿದೆ, ಬಾಸ್ ಯಾರು ಗೊತ್ತಿದೆ, ಕಂಪನಿ ಏನಂತ ಗೊತ್ತಿದೆ, ನಾನಲ್ಲಿ ಏನು ಕೆಲಸ ಮಾಡಬೇಕು ಗೊತ್ತಿದೆ, ಅಲ್ಲಿ ಹೇಗಿರಬೇಕು ಅಂತ ಗೊತ್ತಿದೆ. ಆದ್ರೆ ಅವನು ಮಾಡುವಂತ ಕೆಲಸದ ವ್ಯತ್ಯಾಸ ಬೇರೆ ಡಿಪಾರ್ಟ್ಮೆಂಟ್ ಇನ ಒಂದು ಕೆಲಸವನ್ನ ಕಲ್ತ್ಕೊಳ್ತಾನೆ. ಅದು ಬಿಟ್ಟು ರಾದರ್ ದನ್ ದಟ್ ಈಚ್ ಅಂಡ್ ಎವ್ರಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಆಫ್ ಪಾಲಿಸಿ ಈಚ್ ಅಂಡ್ ಎವ್ರಿಥಿಂಗ್ ಹಿ ನೋಸ್ ಬೆಟರ್ ದನ್. ಓಕೆ, ಇದು ಮೂರನೇದು. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ, ಟ್ರಾನ್ಸ್‌ಫರ್ ಹ್ಯಾಸ್ ದ ಬೆನಿಫಿಟ್ಸ್ ಆಫ್ ಶಿಫ್ಟಿಂಗ್ ವರ್ಕ್ ಪ್ಲೇಸ್ ವರ್ಕ್ ಫೋರ್ಸ್ ಫ್ರಮ್ ದ ಸರ್ಪ್ಲಸ್ ಡಿಪಾರ್ಟ್ಮೆಂಟ್. ಟ್ರಾನ್ಸ್‌ಫರ್ ಹ್ಯಾಸ್ ದ ಬೆನಿಫಿಟ್ಸ್. ಟ್ರಾನ್ಸ್‌ಫರ್ ಬೆನಿಫಿಟ್ಸ್ ಏನ್, ಟ್ರಾನ್ಸ್‌ಫರ್ ಬೆನಿಫಿಟ್ಸ್ ಏನ್ ಕೊಡ್ತಾ ಅಡ್ವಾಂಟೇಜ್. ಫಾರ್ ಎಕ್ಸಾಂಪಲ್, ಫ್ಯಾಕ್ಟರಿ ನಲ್ಲಿ ಒಂದು 100 ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಆ 100 ಜನ ಕೆಲಸ ಮಾಡುವಂತ ಕಾರ್ಮಿಕರ ಬದಲಾಗಿ ಒಂದು ಒಳ್ಳೆ ಎಕ್ವಿಪ್ಮೆಂಟ್ ಬಂದು ನಿಲ್ಲುತ್ತೆ ಯಾದರಲ್ಲಿ, ಫ್ಯಾಕ್ಟರಿ ನಲ್ಲಿ ಅಂದ್ರೆ ಒಳ್ಳೆ ಮಿಷನರಿ ಬರುತ್ತೆ. ಸೋ ಆ ಒಂದು 100 ಪೀಪಲ್ಸ್ ಗ ಇಲ್ಲ 50 ಮೆಂಬರ್ಸ್ ಗ ರಿಪ್ಲೇಸ್ ಮಾಡುವಂತ ಒಂದು ಮಿಷನರಿ ಅಲ್ಲಿ ಬಂದು ನಿಲ್ಲುವಾಗ ಆ ಮಿಷನರಿನ ಆಪರೇಟ್ ಮಾಡಬೇಕಾಗಿರುವಂತ ಜನ
ಸಾಕು ಅಂತ ಹೇಳ್ತಾರೆ ಸೊ ಮಿಕ್ಕಿರ ಜನಕ್ಕೆ ಒಂದು ಕೊಡುವಂತ ಒಂದು ಆಪ್ಷನ್ ಏನು ಬೇರೆ ಡಿಪಾರ್ಟ್ಮೆಂಟ್ ಗೆ ಕೊಡುವಂತ ಟ್ರಾನ್ಸ್‌ಫರ್ ಜಾಸ್ತಿ ಇರುವಂತ ಕಾರ್ಮಿಕರನ್ನ ಅದರಲ್ಲಿ ಟ್ಯಾಲೆಂಟೆಡ್ ಪೀಪಲ್ಸ್ ಅನ್ನ ಸೆಲೆಕ್ಟ್ ಮಾಡಿ ಅವರನ್ನ ಬೇರೆ ನಮ್ಮದೇ ಕಂಪನಿಯಲ್ಲಿ ಬೇರೆ ಡಿಪಾರ್ಟ್ಮೆಂಟ್ ಗೆ ಹಾಕುವಂತ ಒಂದು ನಿರ್ಧಾರ ಅದು ಒಂದು ಬೆನಿಫಿಟ್ ಅಲ್ವಾ ಈಗ ಬೇರೆ ಆತ್ರ ಹಾಕ್ತಾ ಇದೀವಿ ಈಗ ಮಿಷನರಿ ಬಂತು ಅಂದ್ರೆ ಪಾಪ ಇರ ಕಾರ್ಮಿಕರನ್ನೆಲ್ಲ ಮನೆಗೆ ಕಳಿಸೋದು ಆತ್ರ ಎಲ್ಲ ಬರಲ್ಲ ಇದರಲ್ಲಿ ಇಂಟರ್ನಲ್ ರಿಕ್ರೂಟ್ ಮಾಡಬೇಕಾದ್ರೆ ಏನು ಬೆನಿಫಿಟ್ ಇದೆ ಆ ಒಂದು ಇರುವಂತ ಪೀಪಲ್ಸ್ ಅನ್ನ ಬೇರೆ ಎಲ್ಲಿ ವೇಕೆನ್ಸೀಸ್ ಇದೆ ಬೇರೆ ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಜನಗಳನ್ನ ಬೇಕು ಆ ಒಂದು ಡಿಪಾರ್ಟ್ಮೆಂಟ್ ಇಂದ ಆ ಡಿಪಾರ್ಟ್ಮೆಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಓಕೆ ಅದು ಹೊರಗಡೆಯಿಂದ ತಗೊಳ್ಳೋ ಬದಲು ನಮ್ಮ ಆರ್ಗನೈಸೇಷನ್ ಅಲ್ಲಿ ಇರುವಂತ ವ್ಯಕ್ತಿಗಳನ್ನೇ ಹೈರ್ ಮಾಡಿ ಆ ಒಂದು ಡಿಪಾರ್ಟ್ಮೆಂಟ್ ಗೆ ಟ್ರಾನ್ಸ್‌ಫರ್ ಮಾಡ್ತಾರೆ ಬೆನಿಫಿಟ್ ಅಲ್ವಾ ನೆಕ್ಸ್ಟ್ ಏನಿದೆ ಅಡ್ವಾಂಟೇಜ್ ಫಿಲ್ಲಿಂಗ್ ಆಫ್ ಜಾಬ್ ಇಂಟರ್ನಲಿ ಇಸ್ ಚೀಪ್ ಫಿಲ್ಲಿಂಗ್ ಆಫ್ ಜಾಬ್ ಇಂಟರ್ನಲಿ ಚೀಪರ್ ಹೌದಲ್ಲ ಈಗ ಬೇರೆಯವ್ರನ್ನ ಕರೆದು ಇಂಟರ್ವ್ಯೂ ಮಾಡಿ ಅವ್ರು ಏನಂತ ನೋಡಿ ಎರಡ್ ಮೂರ್ ರೌಂಡ್ಸ್ ಅನ್ನ ಮುಗಿಸ್ಕೊಂಡು ಅವ್ರಿಗೆ ಇನ್ನೊಂದಷ್ಟು ಎಕ್ಸ್ಪೆನ್ಸಸ್ ಆಗುತ್ತೆ ಖರ್ಚುಗಳಿರ್ತವೆ ಸುಮ್ಮನೆ ಅಂತೂ ಆಗಲ್ಲ ಎಲ್ಲದಕ್ಕೂ ಖರ್ಚುಗಳಿರ್ತವೆ ಹೌದಲ್ವಾ ಸೊ ಅದೆಲ್ಲ ನಾವು ಏನ್ ಮಾಡ್ಬೇಕು ನಾವು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು ಯಾಕೆ ನಾವು ಆಲ್ರೆಡಿ ಇಂಟರ್ನಲ್ ಅಲ್ಲಿ ಇರೋರ್ನೇ ಹಾಕ್ತಾರೋದ್ರಿಂದ ಅವ್ರು ಯಾರು ಹೇಗ್ ವರ್ಕ್ ಮಾಡ್ತಾರೆ ಯಾವ ರೀತಿಯಾದ ಒಂದು ಡೆಡಿಕೇಶನ್ ಇದೆ ಅವ್ರಿಗೆ ವರ್ಕ್ ಮೇಲೆ ಎಲ್ಲ ನಮಗೆ ಗೊತ್ತಿದೆ ಆವಾಗ ಜಾಸ್ತಿ ಅವ್ರನ್ನ ತಿಳ್ಕೊಳ್ಳೋ ಅಂತ ಅವಶ್ಯಕತೆ ನಮ್ಗಿಲ್ಲ ಸೊ ಅವ್ರನ್ನ ತೆಗೆದು ಇನ್ನೊಂದು ಡಿಪಾರ್ಟ್ಮೆಂಟ್ ಗೆ ನಾವು ಕಣ್ಮುಚ್ಕೊಂಡು ಹಾಕ್ಬೋದು ಯಾವುದೇ ರೀತಿಯಾದ ಅವ್ರ ಬಗ್ಗೆ ತಿಳ್ಕೊಳ್ಳಂಗಿಲ್ಲ ಅವ್ರ ಏನ್ ಟ್ಯಾಲೆಂಟ್ ಅವ್ರು ಏನ್ ಓದಿದಾರೆ ಅವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಆತರ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ಆಲ್ರೆಡಿ ಅವ್ರು ನಮ್ಮ ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ದಾರೆ ಸೊ ಆತರ ವರ್ಕ್ ಮಾಡಿರೋದ್ರಿಂದ ಮ್ಯಾನೇಜ್ಮೆಂಟ್ ಗೆ ಆಲ್ರೆಡಿ ಗೊತ್ತಿದೆ ಅವ್ರು ಯಾವ ರೀತಿ ಕೆಲಸಗಾರ ಯಾವ ರೀತಿ ವರ್ಕ್ ಮಾಡ್ತಾರೆ ಯಾವ ರೀತಿ ಡೆಡಿಕೇಟ್ ಮಾಡ್ತಾರೆ ಕೆಲಸಕ್ಕೆ ಅಂತ ಹೌದಲ್ಲ ಸೊ ಅದಕ್ಕೆ ಏನಾಗುತ್ತೆ ಫಿಲ್ಲಿಂಗ್ ಆಫ್ ಜಾಬ್ಸ್ ಇಂಟರ್ನಲಿ ಇಸ್ ಚೀಪರ್ ಇಟ್ಸ್ ವೆರಿ ಚೀಪರ್ ಇಟ್ಸ್ ನಾಟ್ ಎಕ್ಸ್ಪೆನ್ಸಿವ್ ಯಾಕೆ ಬೇರೆಯಿಂದ ಕರ್ಕೊಂಡ್ ಬಂದು ಹೈರ್ ಮಾಡಿ ಖರ್ಚು ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ಮತ್ತೆ ಅವ್ರಿಗೊಂದು ಪ್ಲೇಸ್ಮೆಂಟ್ ಕೊಟ್ಟು ಅವ್ರಿಗೆ ಮತ್ತೆ ಓರಿಯೆಂಟೇಷನ್ ಮಾಡಿ ಕೊಡುವಂತದಕ್ಕೆ ಟೈಮ್ ವೇಸ್ಟ್ ಮನಿ ವೇಸ್ಟ್ ಎವ್ರಿಥಿಂಗ್ ಅಲ್ವಾ ಸೊ ಇಂಟರ್ನಲ್ಲಿನೇ ನಾವು ಅದನ್ನ ಫಿಲ್ಅಪ್ ಮಾಡ್ತಾ ಹೋಯ್ತು ಅಂದ್ರೆ ಅದೆಲ್ಲ ನಾವು ಆಗುವಂತ ಖರ್ಚುಗಳನ್ನ ತಡೆಹಿಡಿಬಹುದು ಸೊ ದಿಸ್ ಇಸ್ ದ ಅಡ್ವಾಂಟೇಜಸ್ ಆಫ್ ಇಂಟರ್ನಲ್ ಸೋರ್ಸ್ ಆಫ್ ರೆಕ್ಯೂಪ್ಮೆಂಟ್ ಇಂಟರ್ನಲ್ ಸೋರ್ಸ್ ಮಾಡುವಾಗ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಇಷ್ಟಕ್ಕ ನಾವು ತಿಳ್ಕೊಂಡ್ವಿ ನೆಕ್ಸ್ಟ್ ನೋಡೋಣ ಇಂಟರ್ನಲ್ ಸೋರ್ಸ್ ಮಾಡುವಾಗ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ತುಂಬಾ ಸತಿ ಹೇಳಿದ್ದೆ ಎಲ್ಲಿ ಪಾಸಿಟಿವ್ ಇದೆ ಅಲ್ಲಿ ನೆಗೆಟಿವ್ ಆಫ್ ಕೋರ್ಸ್ ಇದೆ ಓಕೆ ಎಲ್ಲಿ ಬೆನಿಫಿಟ್ಸ್ ಇದೆ ಅಲ್ಲಿ ಲಿಮಿಟೇಷನ್ಸ್ ಆಫ್ ಕೋರ್ಸ್ ಇದೆ ಅದಕ್ಕೆ ಇಷ್ಟಂತ ನಾವು ಮೆರಿಟ್ಸ್ ನ ತಿಳ್ಕೊಂಡ್ವಿ ಅಂದ್ರೆ ಅಡ್ವಾಂಟೇಜಸ್ ತಿಳ್ಕೊಂಡ್ವಿ ಇಂಟರ್ನಲ್ ಅಲ್ಲಿ ಪ್ರಮೋಷನ್ ಟ್ರಾನ್ಸ್ಫರ್ ಮಾಡುವಾಗ ಏನೆಲ್ಲ ಅಡ್ವಾಂಟೇಜಸ್ ಬರುತ್ತೆ ಅಂತ ನಾವು ಅಡ್ವಾಂಟೇಜಸ್ ನಲ್ಲಿ ತಿಳ್ಕೊಂಡ್ವಿ ಈಗ ನಾವು ಲಿಮಿಟೇಷನ್ಸ್ ಅಥವಾ ಡಿಸ್ಅಡ್ವಾಂಟೇಜಸ್ ನಲ್ಲಿ ತಿಳ್ಕೊಳ್ಳಿಕ್ ಹೋಗುವ ಇಂಟರ್ನಲ್ ಸೋರ್ಸ್ ಮಾಡುವಾಗ ಏನೆಲ್ಲ ನಮ್ಗೆ ಡಿಸ್ಅಡ್ವಾಂಟೇಜಸ್ ಆಗಕ್ಕೆ ಚಾನ್ಸಸ್ ಕೂಡ ಇರುತ್ತೆ ಅಂತ ಓಕೆ ಇದ್ನಲ್ಲಿ ಫಸ್ಟ್ ಡಿಸ್ಅಡ್ವಾಂಟೇಜಸ್ ಏನ್ ಕೇಳಿದ್ದಾರೆ ಇಟ್ ಇನ್ವಾಲ್ವ್ಸ್ ಡೇಂಜರ್ ಆಫ್ ಇನ್ ಬ್ರೀಡಿಂಗ್ ಬೈ ದಿಸ್ ಇಟ್ಸ್ ಸ್ಟಾಪ್ ಇನ್ಫ್ಯೂಷನ್ ಆಫ್ ನ್ಯೂ ಬ್ಲಡ್ ಇಟ್ ಇನ್ವಾಲ್ವ್ಸ್ ಡೇಂಜರ್ ಇನ್ ಬ್ರೀಡಿಂಗ್ ಇನ್ ಬ್ರೀಡಿಂಗ್ ಅಂದ್ರೆ ನಮ್ಮ ಕಂಪನಿನಲ್ಲಿನೇ ಇರುವಂತ ಕ್ಯಾಂಡಿಡೇಟ್ಸ್ ಅನ್ನ ನಮ್ಮ ಕಂಪ್ನಿಗೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಗೆ ಹಾಕೋದಕ್ಕೂ ಒಂದು ತರ ಡೇಂಜರ್ ಯಾಕೆ ಇವ್ರು ಆಲ್ರೆಡಿ ಅವರ ಒಂದು ನಾಲೆಜ್ ಅನ್ನ ಯೂಸ್ ಸ್ಕಿಲ್ ಅನ್ನ ಯೂಸ್ ಮಾಡಿ ತೋರಿಸಿದ್ದಾರೆ ಪರ್ಫಾರ್ಮೆನ್ಸ್ ಅನ್ನ ಸೊ ಅವ್ರು ಯಾವ ತರ ಮಾಡ್ತಾರೆ ಅಂತ ಆಲ್ರೆಡಿ ಗೊತ್ತೆ ಫಾರ್ ಎಕ್ಸಾಂಪಲ್ ಕ್ರಿಕೆಟೇ ಆಡ್ಬೇಕಾದ್ರೆ ಈಗ ಎಕ್ಸ್ಪೀರಿಯನ್ಸ್ ಬೌಲರ್ಸ್ ಎಲ್ಲ ಯಾವ ರೀತಿ ಬಾಲ್ ಹಾಕ್ತಾರೆ ಅಂತ ಆಲ್ರೆಡಿ ಪ್ಲೇಯರ್ಸ್ ಗೆಲ್ಲ ಗೊತ್ತಿರುತ್ತೆ ಅಗೇನ್ಸ್ಟ್ ಪ್ಲೇಯರ್ ಗೆ ಅಗೇನ್ಸ್ಟ್ ಟೀಮ್ ಗೆ ಗೊತ್ತಿರುತ್ತೆ ಸೊ ಅವಾಗ ಏನಾಗುತ್ತೆ ಅವ್ರು ಆ ಒಂದು ಬಾಲ್ ಗೆ ತಕ್ಕಂಗೆ ಅವ್ರ ಬ್ಯಾಟಿಂಗ್ ಅನ್ನ ಕಲ್ತ್ಕೊಳ್ತಾರೆ ಸೆಟ್ ಮಾಡ್ಕೊಳ್ಳಕ್ಕೆ ಕಲ್ತ್ಕೊಳ್ತಾರೆ ಬಿಕಾಸ್ ದೇ ನೋ ಹೌ ದೇ ಬಾಲ್ ಅಂತ ಹೌದಲ್ಲ ಸೊ ಅದೇ ತರನೇ ಹಳೆಬ್ರನ್ನ ಇಟ್ಕೊಳ್ತಾರೆ ಹೊಸಬ್ರೇನಾದ್ರೂ ನಾವು ಟೀಮ್ಗೆ ಹಾಕಿದ್ರೆ ಅವ್ರಿಗೆ ಗೊತ್ತಿರಲ್ಲ ಇವ್ರು ಯಾವ ತರ ಬಾಲ್ ಹಾಕ್ತಾರೆ ಯಾವ ತರ ನಾವು ವಿಕೆಟ್ ನ ಕಾಪಾಡ್ಕೋಬೇಕು ಅಂತ ಇಸ್ಂಟ್ ಇಟ್ ಸೊ ಅದೇ ತರನೇ ಇಂಟರ್ನಲ್ ಅಲ್ಲಿನೇ ನಾವು ಕ್ಯಾಂಡಿಡೇಟ್ಸ್ ನ ನಾವು ರೆಕ್ರೂಟ್ ಮಾಡ್ತಾ ಹೋಯ್ತು ಅಂತಂದ್ರೆ ಸೇಮ್ ಒಂದು ಗ್ರಾಫಿಕ್ ಅಲ್ಲಿ ಏನು ಚೇಂಜಸ್ ಇಲ್ದಲೆ ಸೇಮ್ ಆಗಿರೋ ಒಂದು ಗ್ರಾಫ್ ಮೂವ್ ಆಗ್ತಾ ಇರುತ್ತೆ ಅದೇ ಎಕ್ಸ್ಟರ್ನಲ್ ಇಂದ ಕರ್ಕೊಂಡ್ ಬಂದ್ರೆ ಮೇಬಿ ಇನ್ನೂ ಟ್ಯಾಲೆಂಟ್ ಆಗಿರೋ ಪೀಪಲ್ಸ್ ಹೊರಗಡೆ ಇರ್ತಾರೆ ನಾವು ಹೈರ್ ಮಾಡ್ಬೋದಿತ್ತು ಇನ್ನು ನಮ್ಗೆ ಕಂಪ್ನಿಗೆ ಬೆನಿಫಿಟ್ ಮಾಡ್ಕೋಬೇಕಿತ್ತು ಆತರ ಒಂದು ಇಂಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಮೊದಲನೇ ಡಿಸ್ಅಡ್ವಾಂಟೇಜಸ್ ಸೆಕೆಂಡ್ ಡಿಸ್ಅಡ್ವಾಂಟೇಜಸ್ ಏನ್ ಕೇಳ್ತಾ ಇದಾರೆ ಟೈಮ್ ಎಂಪ್ಲಾಯ್ಸ್ ಟೈಮ್ ಎಂಪ್ಲಾಯ್ಸ್ ಅಂತಂದ್ರೆ ಎಕ್ಸ್ಪೀರಿಯನ್ಸ್ ಎಂಪ್ಲಾಯ್ಸ್ ಅಂದ್ರೆ ತುಂಬಾ ವರ್ಷದಿಂದ ಅದೇ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾರೆ ಎಂಪ್ಲಾಯ್ಸ್ ಗೆ ಟೈಮ್ ಎಂಪ್ಲಾಯ್ಸ್ ಅಂತ ಕರೆಯೋದು ಓಕೆ ಟೈಮ್ ಎಂಪ್ಲಾಯ್ಸ್ ಮೇ ಬಿಕಮ್ ಲೇಜಿ ಇಫ್ ದೇ ಆರ್ ಶೋರ್ ಆಫ್ ಟೈಮ್ ಬೌಂಡ್ ಪ್ರಮೋಷನ್ ಟೈಮ್ ಬೌಂಡ್ ಪ್ರಮೋಷನ್ ಅಂತಂದ್ರೆ ಈಗ ನಾನು ಒಂದು ಕಂಪ್ನಿಗೆ ಕೆಲಸಕ್ಕೆ ಸೇರ್ಕೊಂಡು ಸೊ ಸೇರ್ಕೋದಾಗ ಫಸ್ಟ್ 2 ಇಯರ್ಸ್ ಹಾರ್ಡ್ ವರ್ಕ್ ಮಾಡ್ತೀನಿ ನನಗೆ ಇನ್ನೂ ಇಂಪ್ರೂವ್ ಆಗ್ಬೇಕು ನಾನು ಪ್ರಮೋಷನ್ಸ್ ತಗೋಬೇಕು ಇನ್ನು ನನ್ನ ಸ್ಕಿಲ್ ಪರ್ಫಾರ್ಮೆನ್ಸ್ ಅನ್ನ ತೋರಿಸಿ ನಾನು ಒಂದು ಪೊಸಿಷನ್ ಅಲ್ಲಿ ನಿಂತ್ಕೋಬೇಕು ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೆಲ್ಲ ಹೆಸರು ತಗೋಬೇಕು ಆತರ ತುಂಬಾ ಹಾರ್ಡ್ ವರ್ಕ್ ಮಾಡ್ತೀನಿ ಹಾರ್ಡ್ ವರ್ಕ್ ಮಾಡ್ತಾ ಮಾಡ್ತಾ 5 ಇಯರ್ಸ್ ಆದ ನಂತರ ಒಂದು ಕನ್ಫರ್ಮೇಶನ್ ಒಂದು ಫಿಕ್ಸ್ ಆಗ್ಬಿಟ್ಟಿರುತ್ತೆ ನನಗೆ ಇನ್ನು ನಾನು ಒಂದು ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಅದ್ ನಿಂತ ನಂತರ ಆ ಒಂದು 2-2 ವರ್ಷಕ್ಕೂ ನನಗೆ ಪ್ರಮೋಷನ್ ಸಿಗತ್ತೆ ಆ 2-2 ವರ್ಷಕ್ಕೂ ನನಗೆ ಇನ್ಕ್ರಿಮೆಂಟ್ ಬರುತ್ತೆ ಅಂತ ಆ ಒಂದು ಫಿಕ್ಸ್ ಆಗಿರುತ್ತೆ ಅದು ಬಂದೇ ಬರುತ್ತೆ ಯಾವುದೇ ರೀತಿ ಚೇಂಜಸ್ ಇಲ್ಲ ಅದರಲ್ಲಿ ಪ್ರಮೋಷನ್ ಅಲ್ಲಿನೂ ಇನ್ಕ್ರಿಮೆಂಟ್ ಬರೋದ್ರಲ್ಲೂ ಯಾವುದೇ ರೀತಿ ಚೇಂಜಸ್ ಇಲ್ಲ ಅದರಲ್ಲಿ
ಸೋ ಆ ತರ ಸಂದರ್ಭದಲ್ಲಿ ಏನಾಗುತ್ತೆ ನಾನು ಮೆಂಟಲಿ ಫಿಕ್ಸ್ ಆಗಿರ್ತೀನಿ ನಾನು ಕೆಲಸ ಮಾಡಿದ್ರು ಕೆಲಸ ಮಾಡಿಲ್ಲ ಅಂದ್ರು ನನಗೆ ಪ್ರಮೋಷನ್ ಇದೆ ನನಗೆ ಇನ್ಕ್ರಿಮೆಂಟ್ ಇದೆ ಸೋ ಯಾವಾಗ ಅದು ಮೈಂಡಿಗೆ ಬರುತ್ತೆ ನಾವು ಮಾಡುವಂತ ಕೆಲಸದಲ್ಲಿ ಇಂಟರೆಸ್ಟ್ ಕಳ್ಕೊಳ್ತಾ ಹೋಗುತ್ತೆ ಲೇಜಿ ಆಗಕ್ಕೆ ಸ್ಟಾರ್ಟ್ ಮಾಡ್ತೀವಿ ಎಂಪ್ಲಾಯೀಸ್ ಯಾಕೆ ನಾವು ಬೇರೆವರನ್ನ ಯಾರನ್ನು ತಗೊಳ್ಳಲ್ಲ ನಾನು ಎಕ್ಸ್‌ಪೀರಿಯನ್ಸ್ ಹ್ಯಾಂಡ್ ನನಗೆ ಒಂದು ಸ್ಥಾನ ಫಿಕ್ಸ್ ಆಗಿದೆ ಇನ್ನೊಂದು ರಿಟೈರ್ ಆಗೋ ತನಕ ನಾನು ಈ ಒಂದು ಸ್ಥಾನ ಫಿಕ್ಸ್ ಆಗಿದೆ ನನಗೆ ನನ್ನನ್ನ ಯಾವುದೇ ರೀತಿಯಾದ ಒಂದು ಚೇಂಜಸ್ ಮಾಡೋದಾಗ್ಲಿ ಇಲ್ಲ ಟರ್ಮಿನೇಟ್ ಮಾಡೋದಾಗ್ಲಿ ನಡೆಯಲ್ಲ ಬೇರೆಯವರು ನನ್ನ ಸ್ಥಾನಕ್ಕೆ ಕರ್ಕೊಂಡು ಬಂದು ಕೂರಿಸಲ್ಲ ಆತರ ಯಾವಾಗ ಅವರು ಮೆಂಟಲಿ ಫಿಕ್ಸ್ ಆಗ್ತಾರೆ ಆವಾಗ ಅವರು ಮಾಡುವಂತ ಕೆಲಸದಲ್ಲಿ ಲೇಜಿನೆಸ್ ಸ್ಟಾರ್ಟ್ ಆಗುತ್ತೆ ಏನೋ ಬೇಕಾಬಿಟ್ಟಿ ಕೆಲಸ ಮಾಡ್ತಾರೆ ಟೈಮ್ ವೇಸ್ಟ್ ಮಾಡ್ತಾರೆ 9 ಟು 5 ವರ್ಕ್ ಮಾಡ್ಕೊಂಡು ಹೋಗ್ತಾರೆ ಏನಾದರೂ ಕ್ರಿಯೇಟಿವಿಟಿ ಇಲ್ಲ ಇನ್ನೋವೇಷನ್ ಆಗಿ ಥಿಂಕ್ ಮಾಡಲ್ಲ ಕಂಪನಿ ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ಒಂದು ಮೆಂಟಾಲಿಟಿ ಬರಲ್ಲ ಯಾಕೆ ಅವರಿಗೆ ಗೊತ್ತಿದೆ ನಾನು ಮಾಡಿದ್ರು ಮಾಡಿಲ್ಲ ಅಂದ್ರು ನನಗೆ ಪ್ರಮೋಷನ್ ಇದೆ ನನಗೆ ಇನ್ಕ್ರಿಮೆಂಟ್ ಇದೆ ಅಂತ ಹೌದು ಅದು ಇನ್ನೊಂದು ಡಿಸ್ಅಡ್ವಾಂಟೇಜಸ್ ತಾನೆ ಒಳಗಡೆನೇ ಇರೋ ಜನನ ತಗೊಳ್ತಾ ಹೋಗ್ತಾ ಇದ್ರೆ ಕಂಟಿನ್ಯೂಸ್ಲಿ ಆವಾಗ ಈ ತರ ಒಂದು ಮೆಂಟಾಲಿಟಿ ಇರುವಂತ ಪೀಪಲ್ ಅಲ್ಲಿ ಕ್ರಿಯೇಟ್ ಆಗ್ತಾರೆ ಓಕೆ ನೆಕ್ಸ್ಟ್ ಗೋ ಫಾರ್ ದ ಥರ್ಡ್ ವನ್ ನ್ಯೂ ಎಂಟರ್ಪ್ರೈಸ್ ಕ್ಯಾನ್ ನಾಟ್ ಯೂಸ್ ಇಂಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್ ನ್ಯೂ ಎಂಟರ್ಪ್ರೈಸ್ ಕ್ಯಾನ್ ನಾಟ್ ಯೂಸ್ ಇಂಟರ್ನಲ್ ಸೋರ್ಸ್ ನ್ಯೂ ಎಂಟರ್ಪ್ರೈಸ್ ಅಂದ್ರೆ ಹೊಸದಾಗಿ ಏನಾದರೂ ಕಂಪನಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಇನ್ನೊಂದು ಡಿಸ್ಅಡ್ವಾಂಟೇಜಸ್ ಏನಿದೆ ಹಳೆಯವರನ್ನೇ ಅದೇ ಒಂದು ಸ್ಥಾನದಲ್ಲಿ ಫಿಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೊಸ ಎಂಟರ್ಪ್ರೈಸ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೊಸ ಜನನ ತಗೊಳ್ಳಲೇಬೇಕು ಹಳೆ ಜನ ಇರೋ ಡಿಪಾರ್ಟ್ಮೆಂಟ್ ಅಲ್ಲೇನೆ ಹೊಸ ಜಾಗಕ್ಕೆ ಹೋಯ್ತು ಅಂದ್ರೆ ಇರೋ ಡಿಪಾರ್ಟ್ಮೆಂಟ್ ಅನ್ನ ಯಾರು ಫಿಲ್ ಮಾಡ್ತಾರೆ ಹೌದಲ್ವಾ ಸೋ ಅವಾಗ ಏನಾಗುತ್ತೆ ಹೊಸ ಎಂಟರ್ಪ್ರೈಸ್ ಕ್ಯಾನ್ ನಾಟ್ ಯೂಸ್ ದಿ ಇಂಟರ್ನಲ್ ಪೀಪಲ್ ನ್ಯೂ ಹೊಸ ಕಂಪನಿ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹೊಸ ಪೀಪಲ್ ನೇನೇ ನಾವು ಹೈರ್ ಮಾಡಬೇಕಾಗುತ್ತೆ ಇರೋರನ್ನ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅದು ಒಂದು ಡಿಸ್ಅಡ್ವಾಂಟೇಜಸ್ ನ್ಯೂ ಕಂಪನೀಸ್ ಏನಾದ್ರೂ ಓಪನ್ ಆದ್ರೆ ಓಕೆ ನೆಕ್ಸ್ಟ್ ಏನ್ ಕೇಳ್ತಾ ಇದಾರೆ ನೋ ಆರ್ಗನೈಸೇಷನ್ ಕ್ಯಾನ್ ಫಿಲ್ ಆಲ್ ಇಟ್ಸ್ ವೇಕೆನ್ಸೀಸ್ ಫ್ರಮ್ ದ ಇಂಟರ್ನಲ್ ಸೋರ್ಸ್ ಯಾವ ಆರ್ಗನೈಸೇಷನ್ ಆದ್ರೂ ಆಗಿರ್ಲಿ ವರ್ಕ್ ಡಿಪಾರ್ಟ್ಮೆಂಟ್ಸ್ ಜಾಸ್ತಿ ಆಗ್ತಿದಂಗೆ ಏನಾಗುತ್ತೆ ಹೊಸ ಜನನ ತಗೊಳ್ಳಲೇಬೇಕು ಇರೋರನ್ನ ಆ ಕಡೆ ಈ ಕಡೆ ಟ್ರಾನ್ಸ್ಫರ್ ಮಾಡಿದ್ರು ಆ ಟ್ರಾನ್ಸ್ಫರ್ ಮಾಡಿರುವಂತ ಜಾಗ ಮತ್ತೆ ಖಾಲಿ ಹೊಡಿತಾ ಇರುತ್ತೆ ಹೌದಲ್ವಾ ಸೊ ಅವಾಗ ಏನಾಗುತ್ತೆ ಯಾವಾಗ ಆರ್ಗನೈಸೇಷನ್ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ ಡೆವಲಪ್ ಆಗ್ತಾ ಇರುತ್ತೆ ಗ್ರೋತ್ ಆಗ್ತಾ ಇರುತ್ತೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಕೂಡ ಅದರೊಳಗೆ ಸೇರ್ಕೊಂತಾ ಹೋಗುತ್ತೆ ಯಾವಾಗ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಸೇರ್ಕೊಂತಾ ಹೋಗುತ್ತೆ ಕ್ಯಾಂಡಿಡೇಟ್ಸ್ ಕೂಡ ಜಾಸ್ತಿ ಬೇಕಾಗಿ ಬರುತ್ತೆ ಯಾಕೆ ಇರೋ ಕ್ಯಾಂಡಿಡೇಟ್ಸ್ ನ ಫಿಲ್ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ ಯಾಕೆಂದ್ರೆ ಈಗಾಗಲೇ ಆಲ್ರೆಡಿ ಇರೋ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋ ಸ್ಥಾನಗಳೇ ಫಿಲ್ ಅಪ್ ಆಗಿದೆ ಈಗ ಆ ಫಿಲ್ ಅಪ್ ಆಗಿರೋ ಸ್ಥಾನದಿಂದ ಬೇರೆ ಕಡೆಗೆ ಕಳಿಸಿದ್ರೆ ಈ ಸ್ಥಾನ ಖಾಲಿ ಹೊಡಿಯುತ್ತೆ ಹೌದಲ್ವಾ ಸೊ ಆತರ ಆ ಒಂದು ಮೆಂಟಾಲಿಟಿ ಯೋಚನೆ ಮಾಡಿ ನೋಡಿದ್ರೆ ಇರೋರ್ನ ರೆಕ್ಯೂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಹೊಸ ಜನನ ನಾವು ಹೊರಗಡೆಯಿಂದ ತಗೊಳ್ಳಲೇಬೇಕು ಆ ಒಂದು ಪೊಸಿಷನ್ ಅನ್ನ ಫಿಲ್ ಮಾಡೋದಿಕ್ಕೆ ಓಕೆ ಅದಕ್ಕೆ ನಾವು ಏನಂತ ಕರಿತೀವಿ ನೋ ಆರ್ಗನೈಸೇಷನ್ ಕ್ಯಾನ್ ಫಿಲ್ ಆಲ್ ಇಟ್ಸ್ ವೇಕನ್ಸೀಸ್ ಫ್ರಮ್ ದ ಇಂಟರ್ನಲ್ ಸೋರ್ಸ್ ಎಲ್ಲಾ ವೇಕನ್ಸೀಸ್ ಅನ್ನ ಫಿಲ್ ಮಾಡೋದಕ್ಕೆ ಅದು ಸಾಧ್ಯವಾಗೋದಿಲ್ಲ ನೆಕ್ಸ್ಟ್ ಲಾಸ್ಟ್ ಟಾಪಿಕ್ ಏನ್ ಕೇಳ್ತಾ ಇದೀವಿ ಫ್ರೀಕ್ವೆಂಟ್ ಟ್ರಾನ್ಸ್ಫರ್ ಆಫ್ ಎಂಪ್ಲಾಯೀಸ್ ಮೇ ಆಫನ್ ರೆಡ್ಯೂಸ್ ದ ಪ್ರೊಡಕ್ಟಿವಿಟಿ ಫ್ರೀಕ್ವೆಂಟ್ ಟ್ರಾನ್ಸ್ಫರ್ ಫ್ರೀಕ್ವೆಂಟ್ ಅಂದ್ರೆ ಕಂಟಿನ್ಯೂಸ್ಲಿ ಈಗ ನೀ ನನಗೆ ಒಂದು ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಆಯ್ತು ನಾನು ಅಲ್ಲಿ ಮಾಡಿದೆ ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಮತ್ತೆ ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಆಯ್ತು ಮತ್ತೆ ನಾನು ಅಲ್ಲಿ ಮಾಡಿದೆ ಅದೇ ತರನೇ ಪದೇ ಪದೇ ಟ್ರಾನ್ಸ್ಫರ್ ಮಾಡೋದು ಒಳ್ಳೇದಲ್ಲ ಪದೇ ಪದೇ ಇಂಟರ್ನಲ್ ಅಲ್ಲಿ ಜನರನ್ನ ಹೈರ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಯಾಕೆಂದ್ರೆ ಒಂದು ಕೆಲಸ ಮಾಡ್ತಾರೆ ಮತ್ತೊಂದು ಡಿಪಾರ್ಟ್ಮೆಂಟ್ಗೆ ಹಾಕ್ತಾರೆ ಆ ಕೆಲಸ ಮಾಡ್ತಾರೆ ಮತ್ತೊಂದು ಡಿಪಾರ್ಟ್ಮೆಂಟ್ಗೆ ಹಾಕ್ತಾರೆ ಆವಾಗ ಏನಾಗುತ್ತೆ ಅವರ ಒಂದು ವರ್ಕ್ ಫೋರ್ಸ್ ಕಡಿಮೆ ಆಗ್ತಾ ಹೋಗುತ್ತೆ ಆವಾಗ ಏನೋ ಪ್ರೊಡಕ್ಟಿವಿಟಿಯಲ್ಲಿ ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಆಗೋ ಬದಲು ಡಿಕ್ರೀಸ್ ಆಗ್ತಾ ಹೋಗುತ್ತೆ ಪ್ರೊಡಕ್ಷನ್ ಇಂಪ್ರೂವ್ ಆಗಲ್ಲ ಮತ್ತೊಂದು ಡಿಪಾರ್ಟ್ಮೆಂಟ್ ಹೋಗಿ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಕಲ್ತ್ಕೊಂಡು ಮತ್ತೆ ಆ ಕೆಲಸವನ್ನ ಸ್ಟಾರ್ಟ್ ಮಾಡಿ ಮುಗಿಸೋಷ್ಟರಲ್ಲಿ ಒಂದು ಟೈಮ್ ಕನ್ಸ್ಯೂಮ್ ಆಗೋಗಿರುತ್ತೆ ಟೈಮ್ ಜಾಸ್ತಿ ತಿನ್ಕೊಂಡಿರ್ತೀವಿ ಹೌದಲ್ವಾ ಸೊ ಮತ್ತೆ ಏನಾಗುತ್ತೆ ಇನ್ನೊಂದ್ಸರಿ ಟ್ರಾನ್ಸ್ಫರ್ ಬೇರೆ ಊರಿಗೆ ಆಯ್ತು ಅಂತಂದ್ರೆ ಅದು ಇನ್ನೊಂದ್ ತರ ತಲೆಬಿಸಿ ಈಗ ಮತ್ತೆ ನಮ್ದು ಫ್ಯಾಮಿಲಿ ಪೀಪಲ್ಸ್ ಎಲ್ಲ ಕರ್ಕೊಂಡು ಹೋಗಿ ಬೇರೆ ಊರಿನಲ್ಲಿ ಸ್ಟೇ ಮಾಡ್ಬೇಕು ಮತ್ತೆ ಆವಾಗ ನಮಗೆ ಮಾಡುವಂತ ಒಂದು ಕೆಲಸದ ಮೇಲೆ ಇರುವಂತ ಕಾನ್ಸಂಟ್ರೇಷನ್ ಬ್ರೇಕ್ ಆಗ್ತಾ ಹೋಗುತ್ತೆ ಯಾವಾಗ ಕಾನ್ಸಂಟ್ರೇಷನ್ ಬ್ರೇಕ್ ಆಗುತ್ತೆ ಆವಾಗ ನಾವು ಮಾಡುವಂತ ಕೆಲಸದಲ್ಲಿ ಆ ಒಂದು ಟ್ಯಾಲೆಂಟ್ ಪರ್ಫಾರ್ಮೆನ್ಸ್ ಸ್ಕಿಲ್ ಯಾವ್ದಾದ್ರು ಆಗಿರ್ಬೋದು ಡಿಕ್ರೀಸ್ ಆಗ್ತಾ ಹೋಗುತ್ತೆ ಯಾವಾಗ ಅದು ಡಿಕ್ರೀಸ್ ಆಗುತ್ತೆ ಪ್ರೊಡಕ್ಟಿವಿಟಿ ಕಮ್ಮಿ ಆಗ್ತಾ ಹೋಗುತ್ತೆ ಆರ್ಗನೈಸೇಷನ್ ಅಲ್ಲಿ ಯಾಕೆ ಮೈಂಡ್ ಡೈವರ್ಟ್ ಆಗ್ತಾ ಇದೆ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಸ್ಟೇ ಆಗ್ತಾ ಇಲ್ಲ ಸ್ಟಿಕ್ ಆಗ್ತಾ ಇಲ್ಲ ಸೊ ಮೈಂಡ್ ಒಂದ್ ಕಡೆ ಇನ್ನೊಂದ್ ಕಡೆಯಿಂದ ಹೋಗ್ತಾ ಇದೆ ನಮ್ಗೆ ಒಂದು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಸೊ ಕನ್ಸಿಸ್ಟೆಂಟ್ ಆಗಿ ಈಗ ಫ್ರೀಕ್ವೆಂಟ್ ಆಗಿ ಟ್ರಾನ್ಸ್ಫರ್ ನಡೀತಾ ಇದ್ರೆ ಎಂಪ್ಲಾಯೀಸ್ ಗೆ ಬರುವಂತ ಸಮಸ್ಯೆಗಳು ನಾಟ್ ಓನ್ಲಿ ಟು ದ ಎಂಪ್ಲಾಯೀಸ್ ಇನ್ಕ್ಲೂಡಿಂಗ್ ಆರ್ಗನೈಸೇಷನ್ ಆಲ್ಸೋ ಸೊ ದಿಸ್ ಇಸ್ ದ ಡಿಸ್ಅಡ್ವಾಂಟೇಜಸ್ ಆಫ್ ಇಂಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್ ಇನ್ ಪ್ರೀವಿಯಸ್ ಕ್ಲಾಸಸ್ ಇಂಟರ್ನಲ್ ಸೋರ್ಸ್ ಅಂದ್ರೆ ಏನು ಎಕ್ಸ್ಟರ್ನಲ್ ಅಂದ್ರೆ ಏನು ಅಂತ ನಾ ಹೇಳಿದ್ದೆ ಇಂಟರ್ನಲ್ ಸೋರ್ಸ್ ಅಂದ್ರೆ ಒಳಗಡೆ ಇರುವಂತ ಜನರನ್ನ ಟ್ರಾನ್ಸ್ಫರ್ ಮಾಡೋದು ಪ್ರಮೋಷನ್ ಮಾಡೋದು ಇಂಟರ್ನಲ್ ಸೋರ್ಸ್ ಅವರ ಆ ಪೀಪಲ್ಸ್ ಅನ್ನೇ ಯೂಸ್ ಮಾಡ್ಕೊಳ್ಳೋದು ಎಕ್ಸ್ಟರ್ನಲ್ ಸೋರ್ಸ್ ಅಂತಂದ್ರೆ ಹೊರಗಡೆ ಅಡ್ವರ್ಟೈಸ್ಮೆಂಟ್ ಪಬ್ಲಿಸಿಟಿ ವೆಬ್ ಪಬ್ಲಿಷಿಂಗ್ ಆತರ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಆತರ ಎಕ್ಸೆಟ್ರಾ ಆ ಒಂದು ಇನ್ಫಾರ್ಮೇಶನ್ ಎಲ್ಲ ಹೊರಗಡೆ ಪಬ್ಲಿಸಿಟಿ ಕೊಟ್ಟು ಹೊರಗಡೆ ಇರುವಂತ ಜನನ ಹೈರ್ ಮಾಡೋದಕ್ಕೆ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್ ಅಂತ ಕರೀತಾರೆ ಸೊ ಇಂಟರ್ನಲ್ ಸೋರ್ಸ್ ಆಫ್ ರಿಕ್ರೂಟ್ಮೆಂಟ್ ಅಲ್ಲಿ ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಅಂತ ಇಷ್ಟ ತನಕ ನಾವು ತಿಳ್ಕೊಂಡ್ವಿ ನೆಕ್ಸ್ಟ್ ಕ್ಲಾಸ್ ನಲ್ಲಿ
ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಎಕ್ವಿಪ್ಮೆಂಟ್ ಅಲ್ಲಿ ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಅಂತ ನಾವು ತಿಳ್ಕೊಳ್ಳಿಕ್ಕೆ ಹೋಗೋಣ. ಓಕೆ, ಸೊ ದಿಸ್ ಇಸ್ ದ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಇಂಟರ್ನಲ್ ಸೋರ್ಸ್ ಆಫ್ ಎಕ್ವಿಪ್ಮೆಂಟ್. ಲೆಟ್ಸ್ ಕಂಟಿನ್ಯೂ ಇನ್ ಅ ನೆಕ್ಸ್ಟ್ ಕ್ಲಾಸ್. ಓಕೆ, ಥ್ಯಾಂಕ್ ಯು.